ಇವತ್ತಿನ ರೆಸಿಪಿ ಬಂದು ಫಾರ್ ಶೋರ್ ಎಲ್ಲರ ಮನೇಲೂ ತುಂಬ ಸುಲಭವಾಗಿ ಮಾಡಿಕೊಡ್ಬೋದಂಥ ಒಂದು ಸಿಂಪಲ್ ರೆಸಿಪಿ ಬೋಂಡ. ಏನಪ್ಪ ಅಂತಂದರೆ ಸ್ಪೆಷಲು ಇಡ್ಲಿ ಅಥವಾ ದೋಸೆ ಹಿಟ್ಟು ಉಳಿದೋದ್ರೆ ಅದರಿಂದ ಮಾಡ್ಕೊಳ್ಬೋದು. ಸಿಕ್ಕಾಬಟ್ಟೆ ಟೇಸ್ಟಿಯಾಗಿರುತ್ತೆ. ಸ್ಪೆಷಲಿ ಇದನ್ನು ತೆಲುಗುಲಿ ಪುನುಗುಲು ಅಂತ ಹೇಳ್ತಾರೆ. ಇದಕ್ಕೋಸ್ಕರನೇ ಅವರು ಇಡ್ಲಿ ಬ್ಯಾಟರ್ ಅಥವಾ ದೋಸೆ ಬ್ಯಾಟರ್ ರೆಡಿ ಮಾಡಿಕೊಂಡು ಮಾಡ್ತಾರೆ. ಬಟ್ ನಾನು ಇವತ್ತಿಲ್ಲಿ ಲೆಫ್ಟ್ ಓವರ್ ಇಡ್ಲಿ ಅಥವಾ ದೋಸೆ ಬ್ಯಾಟರಿಂದ ಮಾಡಿ ತೋರಿಸ್ತಾ ಇದ್ದೀನಿ. ವೆಲ್ಕಮ್ ಬ್ಯಾಕ್ ಟು ಅನಿ ಓಮ್ ಕುಕಿಂಗ್ ಚಾನಲ್. ನಾನು ನಿಮ್ಮ ವನಿತಾ. ಮನೆ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ 2 ಕಪ್ ಆಗುವಷ್ಟು ದೋಸೆ ಹಿಟ್ಟು ತೊಗೊಂಡಿದ್ದೇನೆ. ನಂತರ ಇದಕ್ಕೆ 1/2 ಟೇಬಲ್ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು 1/2 ಟೇಬಲ್ಸ್ಪೂನ್ ಆಗುವಷ್ಟು ರವೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು 1 ಇಂಚ್ ಆಗುವಷ್ಟು ಕಟ್ ಮಾಡ್ಕೊಂಡಿರುವಂಥ ಶುಂಠಿ, 1/2-3 ಹಸಿಮೆಣಸಿನ್ಕಾಯಿ, 1 ಈರುಳ್ಳಿನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ರುಚಿಗೆ ಬೇಕಾದಷ್ಟು ಉಪ್ಪು. ಇದಕ್ಕೆ ನೀರು ಆ್ಯಡ್ ಮಾಡೋವಂಥ ಅವಶ್ಯಕತೆ ಇಲ್ಲ, ಗಟ್ಟಿಯಾಗೇ ಇರಬೇಕು ಆ್ಯಕ್ಚುಲಿ ಇದು. ಸೊ ಹಂಗಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ಹಿಟ್ಟು ಫಸ್ಟೇ ಜಾಸ್ತಿ ನೀರಾಗಿದೆ ಅನ್ನೋದಾದರೆ ಇನ್ನು ಸ್ವಲ್ಪ ರವೆ ಅಥವಾ ಅಕ್ಕಿ ಇಟ್ಟು ಜಾಸ್ತಿ ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ ನೋಡಿ ಈ ರೀತಿಯಾಗಿ. ಸೊ ಬೋಂಡ ಬಿಡ್ಲಿಕ್ಕೆ ಬರಬೇಕು ಕೈಯಿಂದ ಅಥವಾ ಸ್ಪೂನಿಂದ, ಆ ಸ್ಟೇಜಲ್ಲಿ ಇರಬೇಕು. ನಂತರ ಎಣ್ಣೆ ಚೆನ್ನಾಗಿ ಕಾದ ನಂತರ ನೋಡಿ ಸ್ಪೂನಿಂದ ಬಿಡ್ತಾ ಇದ್ದೀನಿ. ಕೈಯಿಂದ ಬಿಡೋಕ್ಕೆ ಸ್ವಲ್ಪ ಭಯ ನನಗೆ ಇದು ಎಣ್ಣೆ ಸಿಡಿದು ಬಿಡುತ್ತೆ ಅಂತ. ಸೊ ಹಂಗಾಗಿ ಸ್ಪೂನ್ ಅಥವಾ ನೀವು ಹ್ಯಾಂಡಿಂದ ಬೇಕಿದ್ರೆ ಬಿಡ್ಬೋದು. ಸೊ ಈ ರೀತಿ ಎಲ್ಲ ಬಿಟ್ಟು ನಂತರ ಸ್ವಲ್ಪ ಗುಳಿಗೆ ಎಲ್ಲ ಕಡಿಮೆ ಆದಮೇಲೆ ಈ ರೀತಿ ತಿರುಗಿಸ್ಕೊತಾ ಎರಡೂ ಕಡೆ ನೈಸ್ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತಾ ಇರಿ. ಬೋಂಡಾನೇ ತಳ ಬಿಟ್ಟು ಬರೋವರೆಗೂ ವೆಯ್ಟ್ ಮಾಡೋಕ್ಕೆ ಹೋಗ್ಬಿಡಿ, ಆ ಥರ ಆದರೆ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ಫೋರ್ಸ್ಫುಲ್ಲಾಗಿ ಈ ರೀತಿ ಎಬ್ಬರಿಸ್ಕೊಂಡು ಎರಡೂ ಕಡೆ ತಿರುಗಿಸ್ಕೊತಾ ಈವನ್ನಾಗೆ ಈ ರೀತಿ ಗೋಲ್ಡನ್ ಕಲರ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಒಳ್ಳೆ ಕಲರ್ ಬಂದ ನಂತರ ನಾವು ಇದನ್ನು ಎಣ್ಣೆಯಿಂದ ರಿಮೂವ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದೇ ರೀತಿ ನಾನು ಎಲ್ಲ ಪ್ರೋಸೆಸ್ ಮಾಡ್ಕೊಂಡಿದ್ದೀನಿ. ನಾನು ತೋರಿಸಿದಂಥ ಕನ್ಸಿಸ್ಟೆನ್ಸಿಗೆ 50-60 ಬೋಂಡ ಆದರೂ ಆಯಿತು. ಐ ಆಮ್ ಶೋರ್ ನಿಮ್ಮ ಮನೆಗಳಲ್ಲಿ ಕೂಡ ಇಡ್ಲಿ ಅಥವಾ ದೋಸೆ ಬ್ಯಾಟರ್ ಉಳ್ಕೊಂಡಿರೋ ಸನ್ನಿವೇಶಗಳಿರುತ್ತೆ. ನೆಕ್ಸ್ಟ್ ಟೈಮ್ ಉಳ್ಕೊಂಡಾಗ ಖಂಡಿತವಾಗ್ಲೂ ಮನೆಯಲ್ಲಿ ಈ ರೀತಿ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಸೂಪರಾಗಿರುತ್ತೆ. ಈ ಸ್ಪೆಷಲಿ ರೈನಿ ಸೀಸನ್ಗಂತೂ ಈವ್ನಿಂಗ್ಗೆ ಒಳ್ಳೆ ಸ್ನ್ಯಾಕ್ಸ್ ಇದು. ಜೊತೆಗೆ ಸ್ವಲ್ಪ ಕಾಯಿ ಚಟ್ನಿ ಅಥವಾ ಟೊಮೊಟೊ ಚಟ್ನಿ ಇದ್ರೆ ಇನ್ನೂ ಸೂಪರು. ಇವತ್ತಿನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೊಂದು ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಂತ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ವಿಡಿಯೋ ಯೂಸ್ಫುಲ್ ಆಗುತ್ತೆ ಅನ್ನೋದಾದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.